हेलो एव्रीवन कुकिंग कैंप बाय अर्चना गे निमगेल्ल स्वागत इवत्तिन वीडियो दली तुम्बा सिंपल एंड ईजी आदंतह सुवर्णगड्डे फ्राईन हेगे माडोदंत नोडोण बन्नि नानु इल्ली 1/4 केजी अष्टु सुवर्णगड्डे तगोंडिदीनि नानु ऑलरेडी इदरदेल्ल सिप्पे तक्बिट्टु नीटागि तोळ्कोंडु रेडी माडि इट्कोंडिदीनि बन्नि इदन्न सण सण पीसस् आगि कट् माड्कोळ्ळोण बट अदक्किंत मुंचे ज्ञापक इट्कोबेकाद विषय अंद्रे नावु सुवर्णगड्डे ಅದಕ್ಕಿಂತ ಮುಂಚೆ ಕೈಗೆ ಎಣ್ಣೆ ಹಚ್ಕೊಳೋದನ್ನು ಮಾತ್ರ ಮರಿಬಾರ್ದು. ಸೊ ನಾನು ಈ ಸುವರ್ಣಗೆಡ್ಡೆನ ಉದ್ದ ಉದ್ದ ಹೆಚ್ಕೊಂಡು ಚೆನ್ನಾಗಿ ಡೈಸಸ್ ಆಗಿ ಕಟ್ ಮಾಡ್ಕೊತೀನಿ. ನೋಡಿ ಈ ಸೈಜಿಂದು ಪೀಸಸ್ ಆದರೆ ಸಾಕು, ತುಂಬ ಸಣ್ಣದು ಬೇಡ, ತುಂಬ ದಪ್ಪನೂ ಬೇಡ. ನಾನಿಲ್ಲಿ 2 ಕಪ್ಪಿನಷ್ಟು ಮಜ್ಜಿಗೆ ತಗೊಂಡಿದ್ದೀನಿ. ಒಂದು 2 ಸ್ಪೂನ್ 3 ಸ್ಪೂನ್ ಅಷ್ಟು ಮೊಸರನ್ನ ಒಂದು 1/2 ಲೀಟರ್ ನೀರಲ್ಲಿ ಹಾಕಿಬಿಟ್ಟು ನಾನು ಮಜ್ಜಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ನಾವೀಗ ಹೆಚ್ಚಿರ್ಕೊಂಡಿರುವಂತಹ ಸುವರ್ಣಗೆಡ್ಡೆನೆಲ್ಲ ನಾನು ಮಜ್ಜಿಗೆಯಲ್ಲಿ ಹಾಕ್ತಾ ಇದ್ದೀನಿ. ಇದನ್ನು ನಾವು ಅಟ್ ಲೀಸ್ಟ್ ಒಂದು 10 ನಿಮಿಷ ಆದರೂ ನಾವು ಮಜ್ಜಿಗೆಯಲ್ಲಿ ಸೋಕ್ ಮಾಡಿ ಇಡಬೇಕಾಗುತ್ತೆ. ನೋಡಿ ಇವಾಗೊಂದು 10 ನಿಮಿಷ ಆಗಿದೆ. ನಾನು ಇದನ್ನೆಲ್ಲ ಮಜ್ಜಿಗೆಯಿಂದ ತೆಗೆದುಬಿಟ್ಟು ನಾನು ನೀರಲ್ಲಿ ಹಾಕಿ ತೊಳ್ಕೊಂತೀನಿ. ಒಂದು 2-3 ಸತಿ ಅದೆಲ್ಲ ಮಜ್ಜಿಗೆ ಅಂಶ ಎಲ್ಲ ಹೋಗೋವರೆಗೂ ನಾವು ಒಂದು 2-3 ಸತಿ ನೀರಲ್ಲಿ ತೊಳ್ಕೋಬೇಕಾಗುತ್ತೆ. ನಾನಿವಾಗ 1 ಲೀಟರ್ ಅಷ್ಟು ನೀರನ್ನು ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ನೀರು ಬಿಸಿ ಆದಮೇಲೆ ಇದಕ್ಕೆ ನಾವು ಕ್ಲೀನ್ ಮಾಡ್ಕೊಂಡಂತಹ ಸುವರ್ಣಗೆಡ್ಡೆನೆಲ್ಲ ಹಾಕ್ಕೊಳ್ಳೋಣಂತೆ. ಇದ್ರ ಜೊತೆಯಲ್ಲಿ ನಾನು 1 ಟೀಸ್ಪೂನ್ ಅಷ್ಟು ಉಪ್ಪನ್ನು ಸಹ ಹಾಕ್ತಾ ಇದ್ದೀನಿ, ಹಾಗೂ 1/4 ಟೀಸ್ಪೂನ್ ಅಷ್ಟು ಅರಿಶಿನದ ಪುಡಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಒಂದು ಸ್ಪೂನ್ ತಗೊಂಡು ಕೈ ಆಡಿಸ್ಕೊಳ್ಳಿ, ಇದು ಉಪ್ಪು ಅರಿಶಿನ ಎಲ್ಲ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಥರ. ಸೊ ನಾನಿವಾಗ ಲಿಡ್ ಮುಚ್ಚಿಬಿಟ್ಟು ಒಂದು 8-10 ನಿಮಿಷ ಇದನ್ನು ಬೇಯಿಸ್ಕೊತೀನಿ. ಅಂದರೆ ನಮಗೆ 80% ಅಷ್ಟು ಕುಕ್ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. 80% ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ನಾವು ಏನಾದರೂ ಸುವರ್ಣಗೆಡ್ಡೆ ಎತ್ಕೊಂಡು ಒಂದು ಚಾಕುನೋ ಫೋರ್ಕಿಂದ ಚುಚ್ಚಿದ್ರೆ ಅದೊಂದು ಸ್ವಲ್ಪ ಈಸಿಯಾಗಿ ಒಳಗಡೆ ಹೋಗಬೇಕು, ಅಲ್ಲಿವರೆಗೂ ಸಾಕು ನಮಗೆ. ನೋಡಿ ಎಷ್ಟು ಈಸಿಯಾಗಿ ಹೋಗ್ತಾ ಇದೆ, ತುಂಬ ಮೆತ್ತಗಾಗೋವರೆಗೂ ಬೇಯಿಸೋ ಅಷ್ಟೇನೂ ಇಲ್ಲ. ಸೊ ಇದನ್ನು ನಾನು ಸ್ಟೌ ಆಫ್ ಮಾಡಿಕೊಂಡು ಇದನ್ನೆಲ್ಲ ತಕ್ಕೊಂಡ್ಬಿಟ್ಟು ನಾನು ಒಂದು ಬೌಲ್ಗೆ ಹಾಕ್ತಾ ಇದ್ದೀನಿ. ನೋಡಿ ನಾವು ಬೇಯಿಸ್ಕೊಂಡಿರುವಂಥ ಸುವರ್ಣಗೆಡ್ಡೆ ಎಲ್ಲ ರೆಡಿ ಇದೆ, ಇದರಲ್ಲಿ ಏನೂ ನೀರಿನ ಅಂಶ ಇಲ್ಲ. ಬನ್ನಿ ಇದಕ್ಕೆಲ್ಲ ಮ್ಯಾರಿನೇಟ್ ಮಾಡೋಣಂತೆ. ನಾನಿಲ್ಲಿ 2 ಟೀಸ್ಪೂನ್ ಅಷ್ಟು ಕಾರ್ನ್ಫ್ಲವರ್ ಹಾಕ್ತಾ ಇದ್ದೀನಿ. ಇದ್ರ ಜೊತೆಯಲ್ಲಿ 2 ಟೀಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನು ಸಹ ಹಾಕ್ಕೊತೀನಿ. ಇದರಿಂದ ಒಳ್ಳೆ ಕ್ರಿಸ್ಪಿ ಆಗುತ್ತೆ ಫ್ರೈ. ಸೊ ಜೊತೆಯಲ್ಲಿ 1 ಟೀಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾ ಇದ್ದೀನಿ, ಹಾಗೂ 1/2 ಟೀಸ್ಪೂನ್ ಅಷ್ಟು ಜೀರಿಗೆ ಪುಡಿ, 1.5 ಟೀಸ್ಪೂನ್ ಅಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ನೀವು 1/2 ಟೀಸ್ಪೂನ್ ಅಷ್ಟು ಧನಿಯಾ ಪುಡಿ, ಹಾಗೂ 1/2 ಟೀಸ್ಪೂನ್ ಅಷ್ಟು ಗರಂ ಮಸಾಲ, ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಬೇಯಿಸುವಾಗ ಹಾಕಿದ್ವಿ, ಸೊ ಇವಾಗ ನೋಡ್ಕೊಂಡು ಹಾಕ್ಕೊಳ್ಳಿ. ಇದೆಲ್ಲ ಹಾಕಿದ್ಮೇಲೆ ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಸುವರ್ಣಗೆಡ್ಡೆ ಮೇಲೆಲ್ಲ ಒಳ್ಳೆ ಕೋಟಿಂಗ್ ಬರೋವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಟಾಸ್ ಮಾಡಿದರೆ ಎಲ್ಲ ಸುವರ್ಣಗೆಡ್ಡೆನೂ ಮಸಾಲೆಯಲ್ಲಿ ಕವರ್ ಆಗುತ್ತೆ. ನೋಡಿ ನಾವು ಈ ಥರ ಮ್ಯಾರಿನೇಟ್ ಮಾಡಿದ್ದನ್ನು ಒಂದು 10 ನಿಮಿಷ ಸೈಡಲ್ಲಿ ಇಟ್ಬಿಟ್ರೆ ಆಯಿತು. ಇವಾಗ ಒಂದು 10 ನಿಮಿಷ ಆಗಿದೆ, ನಾನು ಫ್ರೈ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಅಗ್ಲವಾದ ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಸೊ ನಾವಿಲ್ಲಿ ಶ್ಯಾಲೋ ಫ್ರೈ ಮಾಡ್ತಾ ಇದ್ದೀವಿ, ನಮಗೆ ತುಂಬ ಎಣ್ಣೆ ಅವಶ್ಯಕತೆ ಏನು ಇರೋದಿಲ್ಲ. ಸೊ 1.5-2 ಟೇಬಲ್ ಸ್ಪೂನ್ ಸಾಕಾಗುತ್ತೆ. ಎಣ್ಣೆ ಬಿಸಿ ಮಾಡಿದ್ಮೇಲೆ ಅದಕ್ಕೆ ನಾವು ಮ್ಯಾರಿನೇಟ್ ಮಾಡ್ಕೊಂಡಂತಹ ಸುವರ್ಣಗೆಡ್ಡೆ ಪೀಸಸ್ ಎಲ್ಲ ಹಾಕ್ಕೊಳ್ಳೋಣಂತೆ. ನೋಡಿ ನಾವು ಹಾಕಿದ್ಮೇಲೆ ಒಂದು 3 ನಿಮಿಷ ಚೆನ್ನಾಗಿ ಒಂದು ಕಡೆ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾವು ಅದನ್ನು ತಿರುಗಿಸಿ ಎಲ್ಲ ಕಡೆ ಫ್ರೈ ಆಗೋ ಥರ ನೋಡ್ಕೋಬೇಕು. ಇದು ನಾವು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಒಳ್ಳೆ ಕ್ರಿಸ್ಪಿ ಕೋಟಿಂಗ್ ಬರುತ್ತೆ. ಸ್ವಲ್ಪ ಖಾರವಾಗಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಸಪ್ಪೆ ಮಾಡಿದರೆ ಅಷ್ಟು ಟೇಸ್ಟಿಯಾಗಿರಲ್ಲ, ಸ್ವಲ್ಪ ಖಾರ ಮೇಲಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ರೈಸ್ ರಸಮ್ ಜೊತೆ, ಪಪ್ಪು ಜೊತೆಗೆ ನೀವು ಸಾಂಬಾರು ಮಾಡಿದರೆ, ಇಲ್ಲ ಮೊಸರನ್ನ ಜೊತೆಗೂ ಒಳ್ಳೆ ಕಾಂಬಿನೇಷನ್ ಇದು. ಇವಾಗ ನಾನು ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತೀನಿ. ಕರಿಬೇವಿನ ಸೊಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸತಿ ಕೈ ಆಡಿಸ್ಕೊಳ್ಳಿ. ಯಾ ಕರಿಬೇವಿನ ಪರಿಮಳ ಎಲ್ಲ ಆ ಸುವರ್ಣಗೆಡ್ಡೆಗೆ ಬಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಹಬ್ಬಗಳಲ್ಲಿ ನೀವು ಮ್ಯಾರಿನೇಟ್ ಮಾಡಿಟ್ಕೊಂಡ್ರೆ ಯಾವಾಗಲಾದರೂ ಮಾಡ್ಕೋಬೋದು. ಫ್ರಿಜ್ಜಲ್ಲಿ ಇದ್ಬಿಟ್ರೆ ನಿಮಗೆ ಮಾಡ್ಕೊಳಕ್ಕೆ ಸುಲಭ ಆಗುತ್ತೆ. ಇವಾಗ ನಾನು ಕೊನೆಯಲ್ಲಿ ನಾನು ಇನ್ನ ಖಾರಕ್ಕೋಸ್ಕರ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಸಹ ಹಾಕ್ತಾ ಇದ್ದೀನಿ. ನೋಡಿ ಒಂದು 3-4 ಹಸಿರು ಮೆಣಸಿನ್ಕಾಯಿನ ಉದ್ದ ಉದ್ದ ಹೆಚ್ಕೊಂಡು ಹಾಕ್ತಾ ಇದ್ದೀನಿ. ನೀವು ಒಣ ಮೆಣಸಿನ್ಕಾಯಿ ಸಹ ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಮಾತಾಡ್ತಾ ಮಾತಾಡ್ತಾ ನಮ್ಮದು ಸುವರ್ಣಗೆಡ್ಡೆ ಫ್ರೈ ರೆಡಿನೇ ಆಗೋಯಿತು. ನೋಡಿದ್ರಲ್ಲ ತುಂಬ ಸುಲಭ ಇದು. ನೀವು ಹಿಂದಿನ ದಿನನೇ ಮ್ಯಾರಿನೇಟ್ ಮಾಡಿಟ್ಕೊಂಡ್ರೆ ನೆಕ್ಸ್ಟ್ ದಿನ ಮಾಡೋದಕ್ಕೆ ಸಹ ತುಂಬಾ ಈಸಿಯಾಗಿ ಹೋಗುತ್ತೆ. ನೋಡಿದ್ರಲ್ಲ ಇವತ್ತಿನ ರೆಸಿಪಿ ಇಷ್ಟು ಈಸಿಯಾಗಿತ್ತಂತ. ನೀವು ಕೂಡ ನಿಮ್ಮ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಬರೆಯೋದನ್ನು ಮರಿಬೇಡಿ.
ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದಲ್ಲಿ ಪ್ಲೀಸ್ ಲೈಕ್ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರುವ ಬೆಲ್ ನೋಟಿಫಿಕೇಷನ್ ಬಟನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.